ಆಗಾಗ ನಮ್ಮ ಜೀವನವನ್ನು ಅಥವಾ ನಮ್ಮನ್ನು ಬೇರೆಯವರ ಜೀವನಕ್ಕೆ ಹೋಲಿಸುತ್ತೇವೆ ಆಗ ನಮಗೆ ತಿಳಿಯೋದು ಅವರ ಹತ್ತಿರ ಎಲ್ಲವೂ ಇದೆ ಅವರ ಹತ್ತಿರ ಇರೋದು ನಮ್ಮ ಹತ್ತಿರ ಏನೂ ಇಲ್ಲ ಎಂದು ಭಾವಿಸುತ್ತೇವೆ ಇದು ಎಲ್ಲರೂ ಯೋಚನೆ ಮಾಡುವುದು ಅನಿವಾರ್ಯವಾಗಿದೆ ಇದನ್ನು ನೋಡಿ ನಮಗೆ ತುಂಬ ಬೇಸರವಾಗುತ್ತದೆ ಆದರೆ ಈ ಕಥೆಯನ್ನು ಕೇಳಿದ ನಂತರ ಜೀವನದ ಬಗ್ಗೆ ನಿಮ್ಮ ದೃಷ್ಟಿಕೋನವು ಖಂಡಿತವಾಗಿಯೂ ಬದಲಾಗುತ್ತದೆ ಒಂದು ಕಾಗೆ ಇತ್ತು ಅದು ತನ್ನ ಜೀವನದಲ್ಲಿ ತುಂಬಾ ತೃಪ್ತಿ ಮತ್ತು ಸಂತೋಷವನ್ನು ಹೊಂದಿತ್ತು ಯಾವಾಗಲೂ ತನ್ನದೇ ಆದ ಆನಂದದಲ್ಲಿ ಜೀವಿಸುತ್ತಿತ್ತು ಅದು ಯಾವಾಗಲೂ ತನ್ನ ರೆಕ್ಕೆಗಳನ್ನು ಹರಡಿ ಮತ್ತು ಎತ್ತರದ ಆಕಾಶದಲ್ಲಿ ತುಂಬ ಹೆಮ್ಮೆಯಿಂದ ಹಾರುತ್ತಿತ್ತು ಒಂದು ದಿನ ಕಾಗೆಗೆ ತುಂಬ ಬಯಾರಿಕೆಯಾಯಿತು ಮತ್ತು ಅದು ಕೊಳದ ಬಳಿ ನಿಲ್ಲಿತು ಅಲ್ಲಿ ಕಾಗೆಯ ಕಣ್ಣುಗಳು ಹಂಸದ ಮೇಲೆ ಬಿದ್ದವು ಹಂಸವನ್ನು ನೋಡಿದ ಕಾಗೆ ಈ ಹಂಸ ಎಷ್ಟು ಸುಂದರವಾಗಿದೆ ಎಂದು ಯೋಚಿಸತೊಡಗಿತು ಅದರ ಬಿಳಿ ಬಣ್ಣ ಅದರ ದೇಹ ವಿನ್ಯಾಸ ಎಷ್ಟು ಸುಂದರವಾಗಿದೆ ಖಂಡಿತವಾಗಿಯೂ ಅದರ ಸೌಂದರ್ಯದಿಂದ ಅದು ತುಂಬ ಸಂತೋಷವಾಗಿರಬಹುದು ಆದರೆ ನಾನು ಎಷ್ಟು ಕಪ್ಪಾಗಿದ್ದೇನೆ ಹಂಸವು ತನ್ನ ಸೌಂದರ್ಯದಿಂದ ತನಗೆ ತುಂಬ ಸಂತೋಷವಾಗುತ್ತದೆ ಎಂದು ಮನಸ್ಸಿನಲ್ಲಿ ಭಾವಿಸಿ ಕಾಗೆ ಹಂಸದ ಬಳಿಗೆ ಹೋಯಿತು ಕಾಗೆಯು ಕೇಳಿತು ನೀನು ತುಂಬ ಸುಂದರವಾಗಿದ್ದೀಯಾ ಖಂಡಿತವಾಗಿಯೂ ನಿನ್ನ ಸೌಂದರ್ಯದ ಬಗ್ಗೆ ಹೆಮ್ಮೆ ಪಡಬೇಕು ಮತ್ತು ಇತರ ಪಕ್ಷಿಗಳು ನಿನ್ನ ಮೇಲೆ ಹಸುವೆ ಪಡುತ್ತಾರೆಯೇ ಹಂಸವು ಹೇಳಿತು ಗೆಳೆಯ ನಾನು ಮೊದಲು ಅದೇ ತರಹ ಯೋಚಿಸುತ್ತಿದ್ದೆ ಆದರೆ ಗಿಳಿಯನ್ನು ನೋಡಿದಾಗ ನಾನು ತಪ್ಪಾಗಿ ಭಾವಿಸಿದೆ ಏಕೆಂದರೆ ಗಿಳಿ ತುಂಬಾ ಸುಂದರವಾಗಿದೆ ಮತ್ತು ಎರಡು ಸುಂದರವಾದ ಬಣ್ಣಗಳನ್ನು ಹೊಂದಿದೆ ಆದ್ದರಿಂದ ಗಿಳಿ ಅತ್ಯಂತ ಸುಂದರವಾದ ಪಕ್ಷಿ ಎಂದು ನಾನು ಭಾವಿಸುತ್ತೇನೆ ನಾನು ಅದರ ಮುಂದೆ ಏನೂ ಅಲ್ಲ ಎಂದು ಹೇಳಿತು ಹಂಸದ ಈ ಮಾತುಗಳನ್ನು ಕೇಳಿದ ಕಾಗೆ ಗಿಳಿಯ ಬಳಿಗೆ ಹೋಯಿತು ಕಾಗೆಯು ಗಿಳಿಯ ಸೌಂದರ್ಯವನ್ನು ಕಂಡು ಸ್ತಬ್ಧವಾಯಿತು ಗಿಳಿಯ ಬಳಿಗೆ ಹೋಗಿ ನೀನು ಎಷ್ಟು ಸುಂದರವಾಗಿದ್ದೀಯ ಹಂಸವು ಸರಿಯಾಗಿ ಹೇಳಿತು ಹಂಸಕ್ಕಿಂತ ನೀನೇ ಹೆಚ್ಚು ಸುಂದರವಾಗಿದ್ದೀಯಾ ಖಂಡಿತ ನೀನು ನಿನ್ನ ಸೌಂದರ್ಯದ ಬಗ್ಗೆ ಹೆಮ್ಮೆ ಪಡುತ್ತಿರಬಹುದು ಕಾಗೆಯ ಮಾತನ್ನು ಕೇಳಿ ಗಿಳಿ ಹೇಳಿತು ಇಲ್ಲ ಅದು ಹಾಗಲ್ಲ ನವಿಲನ್ನು ನೋಡುವವರಿಗೂ ನಾನು ಅದೇ ರೀತಿ ಯೋಚಿಸುತ್ತಿದ್ದೆ ನವಿಲು ಹಲವು ಬಣ್ಣಗಳನ್ನು ಹೊಂದಿದೆ ಮತ್ತು ಅದು ತುಂಬಾ ಸುಂದರವಾಗಿದೆ ಆದ್ದರಿಂದ ನವಿಲು ಪ್ರಪಂಚದಲ್ಲೇ ಅತ್ಯಂತ ಸುಂದರವಾದ ಮತ್ತು ಸಂತೋಷದ ಪಕ್ಷಿಯಾಗಿದೆ ಎಂದು ಕಿಳಿ ಹೇಳಿತು ಆಗ ಏನಾಯಿತು ಗಿಳಿಯ ಮಾತನ್ನು ಕೇಳುತ್ತಾ ಕಾಗೆ ನವಿಲಿನ ಬಳಿ ಮೃಗಾಲಯಕ್ಕೆ ತಲುಪಿತು ಮೃಗಾಲಯವನ್ನು ತಲುಪಿದಾಗ ನವಿಲನ್ನು ಪಂಜರದಲ್ಲಿ ಬಂಧಿಸಿರುವುದು ಮತ್ತು ಅದನ್ನು ನೋಡಲು ಸಾವಿರಾರು ಜನರು ಬರುತ್ತಿರುವುದನ್ನು ಕಾಗೆ ಕಂಡಿತು ಕಾಗೆಯು ನವಿಲಿನ ಸೌಂದರ್ಯವನ್ನು ಕಂಡು ಒಂದು ಕ್ಷಣ ಆಶ್ಚರ್ಯಗೊಂಡಿತು ಸ್ವಲ್ಪ ಸಮಯದ ನಂತರ ನವಿಲಿನ ಬಳಿಗೆ ಹೋಗಿ ಹೇಳಿತು ಸ್ನೇಹಿತ ನವಿಲು ನೀನು ನಿಜವಾಗಿಯೂ ತುಂಬ ಸುಂದರವಾಗಿದ್ದೀಯಾ ನಿನ್ನ ಸೌಂದರ್ಯ ಅದ್ಭುತವಾಗಿದೆ ನಿನ್ನನ್ನು ನೋಡಲು ಸಾವಿರಾರು ಜನ ಕೂಡ ಬರುತ್ತಿದ್ದಾರೆ ಅದಕ್ಕಾಗಿಯೇ ನೀನು ನಿಜವಾಗಿಯೂ ವಿಶ್ವದ ಅತ್ಯಂತ ಸುಂದರವಾದ ಮತ್ತು ಸೌಂದರ್ಯ ಹೊಂದಿದ ಪಕ್ಷಿ ಎಂದು ಕಾಗೆ ಹೇಳಿತು ಕಾಗೆಯ ಮಾತು ಕೇಳಿ ನವಿಲು ಹೇಳಿತು ನಾನು ಸಹ ಹಾಗೆ ಭಾವಿಸುತ್ತಿದ್ದೆ ನಾನೇ ಜಗತ್ತಿನ ಅತ್ಯಂತ ಸುಂದರ ಮತ್ತು ಸಂತೋಷದ ಪಕ್ಷಿಯೆಂದು ಆದರೆ ಈಗ ನೋಡು ನನ್ನ ಸೌಂದರ್ಯದಿಂದಾಗಿ ನಾನು ಇಲ್ಲಿ ಪಂಜರದಲ್ಲಿ ಬಂಧಿಸಲ್ಪಟ್ಟಿದ್ದೇನೆ ಸ್ನೇಹಿತ ನಾನು ಸಂತೋಷವಾಗಿಲ್ಲ ಬಹುಶಃ ನಾನು ಕಾಗೆಯಾಗಿದ್ದರೆ ಆಕಾಶದಲ್ಲಿ ಸ್ವತಂತ್ರವಾಗಿ ಹರಾಡುತ್ತಿದ್ದೆ ಎಂದು ಈಗ ಅನಿಸುತ್ತಿದೆ ನವಿಲಿನ ಮಾತು ಕೇಳಿ ಕಾಗೆಗೆ ಎಲ್ಲವೂ ಅರ್ಥವಾಯಿತು ಈಗ ಅದು ಮತ್ತೆ ತನ್ನ ಬಗ್ಗೆ ಹೆಮ್ಮೆ ಪಡುತ್ತಿತ್ತು ಮತ್ತು ಮೊದಲಿಗಿಂತ ಹೆಚ್ಚು ಸಂತೋಷವಾಗಿರಲು ಪ್ರಾರಂಭಿಸಿತು ಸ್ನೇಹಿತರೆ ಖಂಡಿತವಾಗಿಯೂ ಇದು ಇಂದಿನ ನಮ್ಮೆಲ್ಲರ ಕಥೆಯಾಗಿದೆ ಇತರರ ಸಂಪತ್ತು ದೊಡ್ಡ ಮನೆ ವಾಹನಗಳನ್ನು ನೋಡಿ ಈ ಜನರು ಎಷ್ಟು ಸಂತೋಷವಾಗಿರಬಹುದು ಎಂದು ನಾವು ಭಾವಿಸುತ್ತೇವೆ ನಮ್ಮಲ್ಲಿ ಏನಿದೆಯೋ ಅದರಲ್ಲಿ ತೃಪ್ತರಾಗಿರಬೇಕು ಇಲ್ಲದಿದ್ದರೆ ನಾವು ಎಂದಿಗೂ ಸಂತೋಷವಾಗಿರಲು ಸಾಧ್ಯವಿಲ್ಲ ಹಾಗಾಗಿ ನಾವು ನಮ್ಮ ಬಳಿ ಇಲ್ಲದ ವಸ್ತುಗಳ ಹಿಂದೆ ಓಡುತ್ತೇವೆ ಅದರಿಂದ ನಮ್ಮ ಅಮೂಲ್ಯವಾದ ಸಮಯ ಕಳೆದುಕೊಳ್ಳುತ್ತೇವೆ ಯಾವಾಗಲೂ ನಮಗಿಂತ ದೊಡ್ಡ ಮನುಷ್ಯರನ್ನು ನೋಡಿ ನಾವು ದುಃಖರಾಗಬಾರದು ನಿಮ್ಮ ಹತ್ತಿರ ಏನಿದೆಯೋ ಅದು ಕೂಡ ತುಂಬ ಜನರ ಹತ್ತಿರ ಇರುವುದಿಲ್ಲ ತುಂಬ ಜನರು ಊಟ ಸಿಕ್ಕರೆ ಸಾಕು ಎಂದು ತುಂಬ ಕಷ್ಟಪಡುತ್ತಿರುತ್ತಾರೆ ದೊಡ್ಡ ದೊಡ್ಡ ಕನಸುಗಳು ನೋಡಬೇಕು ನಿಜ ಅದನ್ನು ಪೂರೈಸುವುದಕ್ಕಾಗಿ ನಾವು ಸಾಧ್ಯವಾದಷ್ಟು ಪ್ರಯತ್ನಿಸಬೇಕು ಆದರೆ ಕನಸೇ ನಮ್ಮ ಜೀವನವೆಂದು ನಾವು ಎಂದಿಗೂ ಭಾವಿಸಬಾರದು ನಮ್ಮ ಹತ್ತಿರ ಯಾವುದೂ ಇರಲ್ಲವೋ ಅದನ್ನೇ ಪಡೆಯಬೇಕೆನ್ನುವ ಆಸೆ ಇಟ್ಟುಕೊಂಡಿರುತ್ತೇವೆ ನಮ್ಮ ಹತ್ತಿರ ಇರುವುದನ್ನು ನಾವು ಲೆಕ್ಕಿಸದೆ ಅದನ್ನು ನಿರ್ಲಕ್ಷ್ಯ ಮಾಡುತ್ತೇವೆ ಒಂದೇ ಸಲ ಜೀವನ ಸಿಗುವುದು ಮತ್ತೆ ಮತ್ತೆ ಸಿಗುವುದಿಲ್ಲ ತಮ್ಮ ಅಮೂಲ್ಯವಾದ ಜೀವನವನ್ನು ಎಂದಿಗೂ ಕಳೆದುಕೊಳ್ಳದಿರಿ ನಮ್ಮ ಹತ್ತಿರ ಏನಿದೆಯೋ ಅದು ದೇವರ ದಯೆಯಿಂದ ಪಡೆದಿದ್ದು ಈ ಜೀವನವು ಆ ದೇವರು ಕೊಟ್ಟ ವರದಾನ ಅದಕ್ಕಾಗಿ ಹೇಗೆ ಸಿಕ್ಕಿದೆಯೋ ಹಾಗೆ ಈ ಜೀವನವನ್ನು ಸಂತೋಷದಿಂದ ಸ್ವೀಕರಿಸಿ ಜೀವನದ ಆನಂದ ಅನುಭವಿಸಿ ನಮ್ಮ ಮೇಲೆ ನಾವು ಹೆಮ್ಮೆ ಪಡಬೇಕು ಬೇರೆಯವರು ಒಂದು ಮಾತು ಆಡುವ ಅವಕಾಶ ಎಂದಿಗೂ ಕೊಡಬಾರದು